ಇವತ್ತು ನಮ್ಮ ಹಳ್ಳಿಯ ಒಂದು ಹಳೆಯ ಕಾಲದೊಂದು ರೆಸಿಪಿ ಅಂತ ಹೇಳ್ಬೋದು. ಮಾವಿನ ಹಣ್ಣಿನ ಮೆಣಸ್ಕಾಯಿ. ಮೆಣಸ್ಕಾಯಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಪೈನಾಪಲಲ್ಲಿ ಮಾಡ್ತಾರೆ, ಬೇರೆ ಇದರಲ್ಲಿ. ಇದು ಕಾಡು ಮಾವಿನ ಹಣ್ಣು ಸಿಕ್ಕಿದ್ರೆ ತುಂಬಾ ಒಳ್ಳೆಯದು. ಅಂದರೆ ಊರಲ್ಲೆಲ್ಲ ಇರುತ್ತಲ್ಲ, ಕಾಡು ಮಾವಿನ ಹಣ್ಣು ತಗೊಂಡಿದ್ದೇನೆ ನಾನಿಲ್ಲಿ. ಅದನ್ನು ಚೆನ್ನಾಗಿ ತೊಳಿಬೇಕು, ನೆಲದಲ್ಲೆಲ್ಲ ಬಿದ್ದಿರುತ್ತಲ್ಲ ಅದರಿಂದ. ಇದನ್ನು ತುಂಬ ಈಸಿಯಾಗಿ ಮಾಡ್ಬೋದು. ಇದೊಂದು ಸಾಂಪ್ರದಾಯಿಕ ರೆಸಿಪಿ ಅಂತ ಕೂಡ ಹೇಳ್ಬೋದು. ಪೇಟೆಯವರಿಗೆಲ್ಲ ಇದರದ್ದು ಬಗ್ಗೆ ಗೊತ್ತಿರಲಿಕ್ಕಿಲ್ಲ, ಯಾಕೆಂದರೆ ಕಾಡು ಮಾವಿನ ಹಣ್ಣೆಲ್ಲ ಸಿಗೋದು ತುಂಬ ಕಡಿಮೆ. ಇವಾಗೆಲ್ಲ ಸಿಗುತ್ತೆ ನೋಡಿ. ಇದನ್ನು ತೆಗೆದು ಅದರ ಗೆರಟೆ ಮಾತ್ರ, ಕೆಲವರು ಗೆರಟೆ ಮಾತ್ರ ಹಾಕ್ತಾರೆ, ನಾನು ಅದನ್ನು ಸಿಪ್ಪೆ ಸಮೇತ ಹಾಕಿದ್ದೇನೆ. ಪರವಾಗಿಲ್ಲ, ಸಿಪ್ಪೆ ಸಹಿತ ಹಾಕ್ಬೋದು, ನಿಮ್ಮಲ್ಲಿ ಎಷ್ಟಿದೆ. ಇದು ಸ್ವಲ್ಪ ಹುಳಿ ಕೂಡ ಉಂಟು, ಅದರಿಂದ ನಾನು ಇದಕ್ಕೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೆಲ್ಲ ಜಾಸ್ತಿ ಬೇಡ ಅನ್ನೋರು ಸ್ವಲ್ಪ ಕಡಿಮೆ ಹಾಕೋಬೋದು, ಯಾಕಂದರೆ ಇದರಲ್ಲಿ ಸಿಹಿ ಕೂಡ ಇರುತ್ತಲ್ಲ. ಅದರಿಂದ ನಾನು ಚೆನ್ನಾಗಿ ಅದರದ್ದು ಸಿಪ್ಪೆಯನ್ನು ಸ್ವಲ್ಪ ಸ್ಕ್ವೀಸ್ ಮಾಡ್ಕೊಂಡಿದ್ದೇನೆ. ಸ್ಕ್ವೀಸ್ ಮಾಡದೆ ಕೂಡ ಹಾಕೊಡ್ಬೋದು, ಇಲ್ಲಾಂದರೆ ಅದು ಸ್ವಲ್ಪ ರುಚಿ ಬಿಡುತ್ತಲ್ಲ, ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಸ್ಕ್ವೀಸ್ ಮಾಡಿ ಆಮೇಲೆ ಹಾಕಿದ್ದು. ನೀವು ಹಾಗೆ ಬೇಕಾದರೂ ಹಾಕೋಬೋದು, ಕೆಲವರು ಇದನ್ನು ಹಾಕೋದಿಲ್ಲ. ನಾನಿಲ್ಲಿ ಹಾಕಿದ್ದೇನೆ, ಪರವಾಗಿಲ್ಲ ಅಂತ, ತೊಂದರೆ ಇಲ್ಲ, ಹಾಕೋಬೋದು. ಅದನ್ನು ಕೂಡ ಅದು ಬೆಂದ ಮೇಲೆ ತಿನ್ನೋದಕ್ಕೆ ಅದು ಕೂಡ ಚೆನ್ನಾಗಿ ಆಗುತ್ತೆ ನೋಡಿ. ಇದನ್ನು ಕೂಡ ಸ್ವಲ್ಪ ಇದು ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಅದನ್ನು ಮಾಡಿಲ್ಲ ನೋಡಿ, ಸ್ಕ್ವೀಸ್ ಮಾಡ್ತಾ ಇದ್ದೇನೆ ಇದನ್ನು, ಅದರ ಸಿಪ್ಪೆಯನ್ನು. ಅದರಲ್ಲಿ ಕೂಡ ಅದರ ರಸ ಇರುತ್ತಲ್ಲ, ಅದಕ್ಕೋಸ್ಕರ. ಒಂದು ತುಂಬಾ ಹಳೆಯ ರೆಸಿಪಿ ಅಂತ ಹೇಳ್ಬೋದು. ಹಳ್ಳಿಯಲ್ಲೆಲ್ಲ ಇದು ಸಾಮಾನ್ಯ, ಪೇಟೆಯವರಿಗೆಲ್ಲ ಅಷ್ಟೊಂದು ಗೊತ್ತಿರಲಿಕ್ಕಿಲ್ಲ. ಊರಿಗೆ ಹೋದರೆ ಒಂದು ತಿನ್ಬೋದು ಅಷ್ಟೇ. ಅದರಲ್ಲೂ ಈ ಕಾಡು ಮಾವಿನ ಹಣ್ಣು ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಸ್ವಲ್ಪ ನೀರು ಕೂಡ ಹಾಕಿ ಅದನ್ನು ಸ್ಕ್ವೀಸ್ ಮಾಡ್ತಾ ಇದ್ದೇನೆ. ಹಾಗೆ ಬೇಕಾದರೂ ಹಾಕಬಹುದು, ಪರವಾಗಿಲ್ಲ. ಅಂದರೆ ಅದ್ರ ರಸ ಕೂಡ ಬಿಡುತ್ತೆ. ನಾನು ಅಂದರೆ ಸ್ವಲ್ಪ ನನ್ನ ಕೈಯಲ್ಲಿ ಸ್ವಲ್ಪ ಇದು ಮಾಡಿದ್ದು ಹಿಂಡಿದರೆ ಸ್ವಲ್ಪ ಜಾಸ್ತಿ ರಸ ಬಿಡುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡು ಅದನ್ನೊಂದು 5 ನಿಮಿಷ ಬೇಯಿಸಬೇಕು. 5-6 ನಿಮಿಷ ಅಂದರೆ ಚೆನ್ನಾಗಿ ಬೇಯಬೇಕಂತ ಇಲ್ಲ, ಯಾಕೆಂದರೆ ಅದಕ್ಕೆ ನಾವು ಮಸಾಲೆ ಕೂಡ ಹಾಕ್ತೀವಲ್ಲ, ಆವಾಗ ಕೂಡ ಬೇಯುತ್ತೆ ಅದು. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೋಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ನೀರು, ನಮಗೆ ಎಷ್ಟು ನೀರು ಬೇಕೋ ಅಷ್ಟು. ನಾನು ಇವಾಗಲೇ ಬೆಲ್ಲ ಹಾಕ್ಕೊಂಡಿದ್ದೇನೆ. ನಾನು ಸ್ವಲ್ಪ ಬೆಲ್ಲ ಕಡಿಮೆ ಹಾಕ್ಕೊಂಡಿದ್ದೇನೆ. ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದು ನಿಮ್ಮ ಇಷ್ಟ. ಕೆಲವರಿಗೆ ಅಂದರೆ ಬೆಲ್ಲ ಸಿಹಿ ಅಷ್ಟು ಇಷ್ಟ ಆಗೋದಿಲ್ಲ, ಅದರಿಂದ ಅದು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೋಡಿ, ಇದು ಬೇಯ್ತಾ ಬಂತು, ಸಾಕು. ಅಂದರೆ ಬೇಗ ಬೇಯುತ್ತದೆ, ಒಂದು 10 ನಿಮಿಷದಲ್ಲಿ ಮಾಡ್ಬೋದು ನಮಗೆ. ಇದರಿಂದ ನಾನು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿ ಮಸಾಲೆ ಏನೆಲ್ಲ ಬೇಕು ಅಂತ. ನಾನು ಕೊತ್ತಂಬರಿ ಒಂದು ಟೀ ಸ್ಪೂನ್ ತೊಗೊಂಡಿದ್ದೇನೆ. ಆಮೇಲೆ ಜೀರಿಗೆ ಒಂದು ಅರ್ಧ, ಕೊತ್ತಂಬರಿ ಎಷ್ಟು ತೊಗೊಂಡಿದ್ದೇವೆ ಅದರ ಅರ್ಧದಷ್ಟು ಜೀರಿಗೆ. ಆಮೇಲೆ ಉದ್ದಿನಬೇಳೆ 1 ಟೀ ಸ್ಪೂನು. ನೆಕ್ಸ್ಟ್ ಸಾಸಿವೆ ನಾನು 1 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಮೆಂತ್ಯ 1/4 ಟೀ ಸ್ಪೂನ್. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನೊಂದು ಮೆಣಸು ಒಂದು 10-15 ತೊಗೊಂಡಿದ್ದೇನೆ, 14-15 ಅಷ್ಟೇ. ನಿಮಗೆ ಖಾರ ಬೇಕಿದ್ರೆ ಇನ್ನೂ ಕೂಡ ಸ್ವಲ್ಪ ಹಾಕೋಬೋದು, ಪರವಾಗಿಲ್ಲ. ಸ್ವಲ್ಪ 1/4 ಚಮಚ ಹಿಂಗು ತೊಗೊಂಡಿದ್ದೀನಿ ನಾನು. ಆಮೇಲೆ 1-2 ಕರಿಬೇವಿನ ಸೊಪ್ಪು. ಇಷ್ಟೇ ತಗೊಂಡು ಇದನ್ನು ನಾವು ರೋಸ್ಟ್ ಮಾಡ್ಕೋಬೇಕು, ಅಂದರೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು. ಇವಾಗ ನೋಡಿ ಇದು ಬೆಂದಿದೆ. ಇವಾಗ ಇದನ್ನು ಆಫ್ ಮಾಡುವ. ನೆಕ್ಸ್ಟ್ ನಾವು ಮಸಾಲೆ ಹುರಿಯುವ. ಮಸಾಲೆ ನಾನು ಎಲ್ಲ ಹೇಳಿದ್ದೇನಲ್ಲ, ಅದನ್ನು ಫಸ್ಟು ನಾನು ಎಣ್ಣೆ 2 ಚಮಚ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕ್ಕೊಂಡಿದ್ದೇನೆ, ನೀವು ಯಾವ ಎಣ್ಣೆ ಹಾಕೋತೀರ ಅದನ್ನು ಹಾಕೋಬೋದು. ತೆಂಗಿನ ಎಣ್ಣೆ ಹಾಕಿದ ತಕ್ಷಣ ನಾನು ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನ ಬೇಳೆ ಜೊತೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ, ಜೀರಿಗೆ, ನೆಕ್ಸ್ಟು ಎಲ್ಲ ಮೆಂತ್ಯ ಎಲ್ಲವನ್ನು ಹಾಕ್ಕೊಂಡ್ರೆ ಆಯಿತು. ಚೆನ್ನಾಗಿ ಹುರಿಬೇಕು. ನಾವು ಹಿಂಗು ಲಾಸ್ಟಿಗೆ ಹಾಕೋಬೇಕು. ಇವಾಗ ನಾನು ಸ್ವಲ್ಪ ಹುರಿದಾದ್ಮೇಲೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಪಟ ಅಂತ ಆಗುತ್ತೆ ನೋಡಿ. ಇವಾಗ ಮೆಣಸು ಕೂಡ, ನಾನು ಮೆಣಸು ಈಗ ಹಾಕ್ಕೊಂಡಿದ್ದೆ, ಯಾಕಂದರೆ ಮೊದಲೇ ನಾನು ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೇನೆ. ಆಮೇಲೆ ನಾನು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೇನೆ, 1-2 ಚಮಚದಷ್ಟು ತೆಂಗಿನ ತುರಿ ಹಾಕಿದ್ದೇನೆ. ಇದು ಆಪ್ಷನಲ್, ನೀವು ಹಾಕೋಬೋದು ಇಲ್ಲ ಬಿಡ್ಬೋದು. ಮೆಣಸ್ಕಾಯಿ ಹಾಕುವಾಗ ಇದು ಸಾಧಾರಣ ಹಾಕೋದಿಲ್ಲ, ಇದು ತೆಂಗಿನ ತುರಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೇನೆ, ಅದು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ನೋಡಿ, ಚೆನ್ನಾಗಿ ನುಣ್ಣಗೆ ರುಬ್ಬಿದ್ರೆ ಆಯಿತು. ಇಲ್ಲಿಗೆ ಆಯಿತು, ನಮ್ಮದು ಮಸಾಲೆ ರೆಡಿ ಆಯಿತು. ಇನ್ನು ಇವಾಗ ಇದಕ್ಕೆ ಹಾಕ್ಕೊಂಡ್ರೆ ಆಯಿತು. ನಾವು ಬೇಯಿಸಿದ ಗೆರಟೆ ಇದೆಯಲ್ಲ, ಮಾವಿನ ಹಣ್ಣಿಗೆ ಹಾಕಿ ಅದೊಂದು ಕುದಿ ಬರಬೇಕು ಚೆನ್ನಾಗಿ. ಕುದಿ ಬಂದ ಮೇಲೆ ಅದಕ್ಕೆ ನಾವು ಒಗ್ಗರಣೆ ಹಾಕಿದರೆ ಆಯಿತು ಅಷ್ಟೇ. ಒಗ್ಗರಣೆ ಹಾಕೋದೆಲ್ಲ ಗೊತ್ತಿರುತ್ತಲ್ಲ, 4-5 ನಿಮಿಷದಲ್ಲಿ ಇದು ಕುದಿ ಬರುತ್ತೆ. ಅದು ಚೆನ್ನಾಗಿ ಕುದಿ ಬಂದರೆ ಸಾಕು, ಯಾಕಂದರೆ ಇದು ಮಾವಿನ ಹಣ್ಣು ಆಲ್ರೆಡಿ ಬೆಂದಿರುತ್ತಲ್ಲ, ಅದರಿಂದ ಹೆಚ್ಚಿನ ಬೇಯುವ ಅಗತ್ಯ ಇಲ್ಲ.
ಅರ್ಧ ಬೇಯಿಸಿದ್ರು ಸಾಕು. ಮೊದಲು ಅರ್ಧ ಬೇಯಿಸಿ ಇವಾಗ ಪೂರ್ತಿ ಬೇಯಿಸಿದ್ರು ಪರವಾಗಿಲ್ಲ. ಸ್ವಲ್ಪ ನೀರೆಷ್ಟು ನಿಮಗೆ ಆಳ ತೆಗಿಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಮಾಡಬಾರ್ದು, ಹಾಗೆ ಜಾಸ್ತಿ ದಪ್ಪ ಕೂಡ ಆಗಬಾರ್ದು. ಒಂದು ಮೀಡಿಯಮ್ ಸೈಜಲ್ಲಿ ನೋಡಿ, ಎಷ್ಟು ಸಾಕು. ಕನ್ಸಿಸ್ಟೆನ್ಸಿ ಇಷ್ಟು ಇದ್ದರೆ ಸಾಕು ನೋಡಿ. ತುಂಬಾ ಟೇಸ್ಟಿಯಾಗಿರೋ ಒಂದು ಸಾರು ರೆಡಿ ಆಗುತ್ತೆ ನೋಡಿ. ಮೆಣಸ್ಕಾಯಿ ಅಂತ ಹೇಳ್ತಾರೆ, ಅಂದರೆ ಮೆಣಸು ಜಾಸ್ತಿ ಹಾಕ್ತಾರಲ್ಲ ಇದಕ್ಕೆ, ಅದರಿಂದ ನಾನಿಲ್ಲಿ ತೆಂಗಿನ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಅದೇನು ಅಂತ ದೊಡ್ಡ ಏನು ಇದು ಗೊತ್ತಾಗೋದಿಲ್ಲ ವ್ಯತ್ಯಾಸ, ಯಾಕಂದರೆ ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀವಲ್ಲ ಅದರಿಂದ. ಇವಾಗ ಇದಾಯಿತು. ನಾವು ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕೋಣ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು, ಆಮೇಲೆ ಮೆಣಸು ತೊಗೊಂಡಿದ್ದೀನಿ ನಾನು, 2 ಒಣ ಮೆಣಸು ಹಾಕ್ಕೊಂಡ್ರೆ ಆಯಿತು. ನೆಕ್ಸ್ಟ್ ಸಾಸಿವೆ ಹಾಕೊಂಡ್ಮೇಲೆ ಅದು ಸ್ವಲ್ಪ ರೋಸ್ಟ್ ಆಗಲಿ, ಆಮೇಲೆ ಸಾಸಿವೆ ಹಾಕೊಡೋದು. ಸಾಸಿವೆ ಹಾಕಿದ್ಮೇಲೆ ಕರಿಬೇವು ಕೂಡ ಹಾಕೋತಾ ಇದ್ದೀನಿ ಒಟ್ಟಿಗೆ ನೋಡಿ. ಸಾಸಿವೆ ಒಂದು ಚಮಚ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸಾಸಿವೆ ಟೋಟಲಿ ನಮಗೆ ಒಂದು 2 ಚಮಚ ಬೇಕು, ಆವಾಗ 1 ಚಮಚ ಇತ್ತಲ್ಲ, ನಾನು ಈಗ ಕರಿಬೇವು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಕೊನೆಯಲ್ಲಿ ನಾವು ತೆಗೆಯುವಾಗ ಸ್ವಲ್ಪ ಇಂಗಿನ ಒಂದು ಪಿಂಚ್ ಇದು ಅಂತ ಹೇಳ್ತಾರಲ್ಲ, ಇಂಗಿನ ಹುಡಿ ಹಾಕಿದರೆ ಆಯಿತು ನೋಡಿ. ಸ್ವಲ್ಪ ಒಂದು 1/4 ಚಮಚ, ಇಲ್ಲದಿದ್ದರೆ ಪಿಂಚ್ ಅಷ್ಟೇ ಸಾಕು, ಅದು ಪರಿಮಳ ಬರೋದಕ್ಕೆ ಅಷ್ಟೇ. ಇವಾಗ ನಮ್ಮದು ಒಗ್ಗರಣೆ ಕೂಡ ಆಯಿತು. ನಮ್ಮದು ಮಾವಿನ ಹಣ್ಣಿನ ಮೆಣಸ್ಕಾಯಿ ತುಂಬಾ ಟೇಸ್ಟಿಯಾಗಿ ರೆಡಿ ಆಯಿತು. ಅನ್ನಕ್ಕೆ ಎಲ್ಲ ಯಾವುದಕ್ಕೂ ನೀವು ಇಡ್ಲಿ ಕೂಡ ತಿನ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಮೆಣಸ್ಕಾಯಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಂದನೆಗಳು.